नमः श्री गणाधिपतये नमः श्री ग्रामदेवताभ्यो नमः कुलदेवताभ्यो नमः श्रीमादिदेवता रणपण्डलकने ಋಣಾನುಬಂಧರೂಪೇಣ ಪಶುಪತ್ನಿ ಸುತಾಲಯಂ ಪೂರ್ವಜನ್ಮದೋಜಿ ಋಣಾನುಬಂಧರ್ತಾರಣಂಗೆ ಇಲ್ಲಿ ಬಡಿತಿ ಜೋಕ್ಲು ಬದುಕುನೆಂಟೆ ಕೊರಬೇರಂಜನೆ ವಿಶೇಷವಾದ ದೇವದ ಆರಾಧನೆ ಮನ್ಪುಣ ಅವರ ನಂಗೆ ಪೂರ್ವಜನ್ಮದ ಪುಣ್ಯದ ಫಲದಾಯ ಸಾಧ್ಯ ಮಗ 16 ವರ್ಷ ತುಂಬು ಗುರುಕುಲ ಬರ್ತದೆ ವಿಶೇಷವಾದ ಈ ಸಾನ್ಯ ಈ ಜಾಗಟಿತನ ಸಾನ್ನಿಧ್ಯೋಗ್ಲೇನೆ ಬಿಂಬೋಪಾದಿಯಾದ ಪ್ರತಿಷ್ಠೆ ಮಾಡ್ತಿದ್ದೆ ನಂಗೆ ಮಾತೇರಲ್ಲ ಆರಾಧನೆ ಮಾಡ್ತಿರೋ ಒಂದು ಅವಕಾಶ ಕೊಡ್ತೀರಿ ಅಪ್ಪಗ ಎದ್ಬೇಕು ನಿರಂತರವಾದ ವಾರ್ಷಿಕೋತ್ಸವಾದಿಗಳೇನು ನಿತ್ಯ ಕರ್ಮಾನುಷ್ಠಾನಗಳೇನು ಮಾತ್ರ ಈ ಸನ್ನಿಧಾನ ಮಾಡ್ತೊಂದು 16 ವರ್ಷ ಪಡೆಂಚಿನ ಈ ಸಮಯವು ಪುನಃ ದೇವರಿಗೆ ಯಥಾಶಕ್ತಿಯಾದ ಚೈತನ್ಯ ಕೊರ್ಪಣಂಚಿನ ಈ ಸಂದರ್ಭ ಅಪಗ ವರ್ಷ ವರ್ಷ ನಂಗೆ 16 ವರ್ಷ ಒಂದು ಆತದೆ ಅಂಡಲ ನಂಗೆ ಏಪ ನಾವು ಬ್ರಹ್ಮಕಲಶ ಸಮರ್ಪಣ ಅಪಗರೆ ನಂಗೆ ದೇವರೇನ ಸಂಕಲ್ಪಡು ಈ ವರ್ಷ ನಗ ಈ ಸಮಯ ನಗ 16 ವರ್ಷ ಆಗಿತ್ತು ಯಾರು ಅವಾಗ ಆ ಸಂಕಲ್ಪ ಪ್ರಕಾರವಾದ ಪುನಃ ಆ ದೇವರಿನ ಸಾನ್ನಿಧ್ಯ ಬೆಳಗಳು ಪುಣ್ಯಮೇಧ ಚಂದ್ರಿಯ ಆ ರೀತಿಯಾದ ಪರಿಪೂರ್ಣವಾದ ಶೋಭಿತವಾದ ಮಂದಹಾಸನ ಕೊರ್ಪಣ ಮೂಲಕವಾದ ನಗ ಅನುಗ್ರಹ ಕೊಡ್ತಿರ ಅಂಜನೇ ನಾಗದೇವೆಲ್ಲ ಪರಿಪೂರ್ಣವಾದ ಈ ಕ್ಷೇತ್ರವನ್ನು ಬೆಳಗಿಸಾವರು ನಮ್ಮದು ಅದರ ಬಾದ ಭಕ್ತ ಜನ ಮನಸಾ ಬಿಟ್ಟು ನೆರವೇರಿಸಾದ ಗುರುಗಳು ಬಡಿಪಿಸುತ್ತೇಳು ಭಕ್ತ ಜನಗಳ ಸಹಕಾರದೊಂದು ವಿಶೇಷವಾದ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವಾದಿಗಳ ಮನ್ಪುಡೆ ಸಂಕಲ್ಪ ರಕ್ಷಾ ಹೋಮಗಳೇನು ಮಾಡ್ಕೊಂಡು ವಿಶೇಷವಾದ ವಾಸ್ತು ಪೂಜಾ ಪುರಸ್ಸರವಾದ ಆ ವಾಸ್ತು ದಿಕ್ಪಾಲಕವಾದ ಬಲಿದಾನ ಉಂಟು ಹೇಳ್ತಾರ ವಾಸ್ತು ದೇವತೆಗಳ ಸ್ಥಿರ ಸಾನ್ನಿಧ್ಯ ಈ ಜಾಗಕ್ಕೆ ಸ್ಥಿರವಾದ ಪ್ರಾಪ್ತಿಯ ಮೂಲಕವಾದ ನಿತ್ಯ ದಿವಸಗಳು ವಿಘ್ನ ನಿವಾರಕ ಮಹಾಗಣಪತಿ ದೇವರಿಗೆ ಯಥಾಶಕ್ತಿಯಾದ ಅಷ್ಟದ್ರಿಯರ ಆಹುತಿ ಕೊರ್ಪಣ ಮೂಲಕವಾದ ಮಹಾಗಣಪತಿ ದೇವರನ್ನ ಅನುಗ್ರಹ ಪಡೆಯಬಿಟ್ಟು ಅಂಜನೆ ಪಂಚವಿಂಶತಿ ಕಲಶ ಪ್ರತಿಷ್ಠಾಪನಾ ಪುರಸ್ಸರವಾದ ಕಲಾ ದೇವತೆಗಳನ್ನ ಕಲಶ ಮಧ್ಯೋಗ ಆವಾಹನ ಮಾಡ್ಕೊಂಡು ಹೋಮದ ಮೂಲಕವಾದ ಆಹುತಿ ಕೊರೆದು ಆ ಸಾನ್ನಿಧ್ಯೋಗ ಮಾತ್ರ ಆ ಕಲಶಕ್ಕೂ ಪೂರಣ ಮಾಡ್ಕೊಂಡು ಅವಿನೀತ ಅಪ್ಪೆ ರಕ್ತೇಶ್ವರ ಪ್ರೀತ್ಯರ್ಥವಾದ ನವಕ ಕಲಶ ಪ್ರತಿಷ್ಠೆ ಮಾಡ್ಕೊಂಡು ಆ ಕಲಶ ಮಧ್ಯೋಡು ಆಳಿನ ಆವಾಹನ ಮಾಡ್ಕೊಂಡು ಈಗ ಪ್ರತಿಷ್ಠಾಪನೆ ಮಾಡ್ಕೊಂಡ್ರೆ ಈ ಸಮಯ ಯಥಾಶಕ್ತಿಯಾದ ಪಂಚಗವ್ಯ ಪುಣ್ಯ ಪಂಚಗವ್ಯ ಪುರಸ್ಸರವಾದ ದೇವರಿಗೆ ಪಂಚಾಮೃತ ಅಭಿಷೇಕ ಅಂಜನ ಭಕ್ತಾದಿಗಳು ಜನ ಬೇರೆ ಕೊಂಡಾದಿಗಳ ಮಾತ್ರ ಯಥಾಶಕ್ತಿಯಾದ ಅಭಿಷೇಕ ಮಾಡ್ತೊಂದು ದೇವರ ಬ್ರಹ್ಮಕಲಶಾಭಿಷೇಕ ಮಾಡ್ಕೊಂಡ್ರೆ ಈ ಸಮಯ ನಮ್ಮ ಪೂರ್ವಜದ ಜನ್ಮದ ಒಂಜಿ ಪುಣ್ಯದ ಫಲೋತ್ತರ ನಂಗೆ ನಿಂತ ದಿವಸನು ದೇವರು ಒದಗಿಸಾದ್ ಕೊಡ್ತೀರಿ ನೆದ್ದು ದುಮ್ಮು ನಮ್ಮ ದಿನ ವಿಷಯ ಮಾಡ್ತಿತ್ತು ನಾನು ನಂಗೆ ಯೋಗ ಕೂಡು ಬರ್ತಿಜಾನ್ ವಿಕಲ ದೇವರನ ಸಂಕಲ್ಪದ ಪ್ರಕಾರನ ಅವಳತಿ ಅವಾಗ ನಿಂತ ದಿವಸಗಳು ದೇವರನ ಸಂಕಲ್ಪ ಮಾಡ್ತಂಚಿನ ದಿವಸ ದೇವರ ಸಂಕಲ್ಪ ಮಾಡ್ತಂಚಿನ ಗಳಿಗೆ ಈ ಗಳಿಗೆ ಯಥಾಶಕ್ತಿಯಾದ ಯಥಾಮತಿಯಾದ ಗುರುಗಳ ಮಗನ ಮೂಲಕವಾದ ನಮ್ಮ ಗುರುಗಳೇ ಉಳ್ಳೇರ್ಪಡಿದ ಸಂಕಲ್ಪಗಳು ಆರ ಮಗನ ಮೂಲಕವಾದ ನಮ್ಮ ಬ್ರಹ್ಮಕಲಶಾಭಿಷೇಕ ಮಾಡ್ಕೊಂಡಿನ ಸತ್ಕರ್ಮ ಆ ದೇವರೇ ನಮ್ಮ ಕೈಗೆ ಆ ಕಲಶೋಡು ಚಿತ್ರಂಜಿನ ಸಾನ್ನಿಧ್ಯ ಪೂರ ಆ ಬಿಂಬವು ಸೇರಿದೆ ಪರಿಪೂರ್ಣವಾದ ಬಿಂಬೋಪಾದಿಯಾದ ಶೋಭಿಸಾದ ಭಕ್ತ ಕೋಟಿಗೆ ಕೊಡಾಯ್ತ ಮಾತ ರೀತಿದ ಸುಖ ಸಂಪತ್ತು ಸಂತೋಷ ಭಾಗ್ಯ ಅನುಗ್ರಹ ಕೊಡ್ತು ಏರು ಭಕ್ತಿ ಮತ್ತೆ ನಂಬಿರೋ ಅಗ ಮಾತ ಇಷ್ಟಾರ್ಥ ನೆರವೇರಿಸಿಕೊಡ್ತು ಕೊರ್ಪಣ ಜನ ಕಾಮಧೇನು ಮಾಡ್ಕೊಂಡು ಸತ್ಯ ನೋಡ್ಕೊಳ್ಳ ತೊರೆದು ವಿಶೇಷವಾದ ಗುರುಗಳ ಆರಾಧನೆ ಮಾಡ್ಕೊಂತಿಲ್ಲ ಕುಕ್ಕೆ ಸುಬ್ರಹ್ಮಣ್ಯೇಶ್ವರ ದೇವರನ್ನ ಅಂಚನ ಇಲ್ಲಾಳ ಆರಾಧನೆ ಮಾಡ್ಕೊಂಡ್ರನ್ನ ಕುಲದೇವರನ್ನ ಧರ್ಮದೇವರ ಪರಿಪೂರ್ಣವಾಂಚನ ಗುರುಗಳ ಆಶೀರ್ವಾದ ಮೂಲಕವಾದ ನಾಗದೇವರ ಪರಿಪೂರ್ಣ ಸಂತುಷ್ಟರಾದೆ ನಮ್ಮ ಮನಪುರಂಜಿನ ಬ್ರಹ್ಮಕಲಶಾಭಿಷೇಕಗಳ ಸನ್ನಿಧಾನ ಸಂತೋಷ ಸ್ವೀಕಾರ ಮಾಡ್ತೋಡು ಅಪ್ಪೆ ರಕ್ತೇಶ್ವರ ಸಂತೋಷ ಸ್ವೀಕಾರ ಮಾಡ್ತೋದು ಮಾತೃ ಸ್ವರೂಪಿಣಿಯಾದ ನಮ್ಮನ್ನು ಉದ್ಧಾರ ಮಾಡ್ಬಿಡು ನಾಗದೇವರನ್ನ ಅನುಗ್ರಹ ಹೇಳ್ತಾರ ಪ್ರತಿವರಿಯ ಮನಸ್ಸಿನ ಮಾತ ಇಷ್ಟಾರ್ಥಗಳು ನೆರವೇರಿಸಾದ ಗುರುಡು ಸರ್ವೇರಿಗಳ ಸನ್ಮಂಗಲಾಪನ ಎದುರು ನಮಗೈತ ಸೇವೆ ನಾಗದೇವರ ಸಂತೋಷ ಸ್ವೀಕಾರ ಮಾಡ್ತಾ ನೋಡುವ ಬಟ್ಟು ಮಾತೆ ಎಲ್ಲ ಸೇರ್ತೆ ಭಕ್ತಿಗೆ ನಾಗರಾಜ ದೇವರನ್ನ ಅಪ್ಪೇಶ್ವರನ ಪಾದಾರವನ್ನು ಭಕ್ತಿಯನ್ನು ಪ್ರಾರ್ಥನೆ ದೇವರ ವಿಶೇಷ ದಿನ ಕೃಷ್ಣ ಪಕ್ಷದ ನಂತರ ಸುರುಳಿದ ಪ್ರಧಾನ ಕಲಶ ದಾಯಿ ಸುರುಳು ಸುಬ್ರಹ್ಮಣ್ಯ ದೇವರೆಲ್ಲ ಶಾಸ್ತ್ರಾರ ದೇವರೆಲ್ಲ ಸುರುಳು ಪ್ರಧಾನ ಕಲಶ ದುಃಖ ಪರಿಕಲಶ ಬಾಕಿ ದೇವಸ್ಥಾನ ಮಾತ್ರ ಸುರುಳು ಪರಿಕಲಶ ಕಡೆಗೆ ಪ್ರಧಾನ ಮಾತಾ ಆಶೀರ್ವಾದ ಅಭಿಷೇಕ ಅಲಂಕಾರವಾದ ನಾವು ಏನು ಮಾತ್ರ ಸಹಾಯ ಸಂಕಲ್ಪ ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ಶಂಭೋ ಮಹಾದೇವ ವಿಶ್ವೇಶಾಗರ ವಲ್ಲಭ ಶಿವ ಶಂಕರ ಸರ್ವಮಂಗಲ ಮಾಂಗಲ್ಯೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಜಯತ್ವಂ ದೇವಿ ಚಾಮುಂಡೇ ಜಯ ಭೂತಾಪಹಾರಿಣಿ
नमस्ते देवदेवेश नमस्ते धरणीधर नमस्ते दुर्गरायागाधिपतये नमः आगाधिपतये ಭಕ್ತರ ಮಾತು ಸೇರಿದ ಈ ಒಂದು ಪ್ರಸನ್ನ ಕಾಲದ ಪ್ರಾರ್ಥನೆ ಮಾಡುವಂತ ಪ್ರಾಣಿಯಲ್ಲಿ ಮಠ ಬೇರೆ ಬೇರೆ ಕಾರ್ಯಕ್ರಮಗಳು ನೆರವೇರಿದಂಗೆ ಸಪ್ತ ಸಂಸ್ಕಾರ ಅಂಡ್ దాని చిత్ర దోషాలు అతను దాని బాధలు మాట ఇతను అయితే నివారణకి రక్షోపణ హోమ అండ్ వాస్తు పూజ వాస్తు స్థిరవాద ನೆಲವಿಸುವಿಕೆ ವಾಸ್ತು ಪೂಜೆ ಅಂಡ್ ವಾಸ್ತು ಹೋಮ ವಾಸ್ತು ಪೂಜೆ ಅಂಡ್ ವಾಸ್ತು ಬಲಿ ಅಂಡ್ ಇಲ್ಲಿ ಗೊತ್ತು ಮುಜಿತಾರಾಯಿತ ಗಣಹೋಮ ಸರ್ವ ಪ್ರಾಯಶ್ಚಿತವಾದ ದಾಯ್ತಂಜಿ ದೋಷೋಡಿಸ್ತೆಲ್ಲ ಮಾತ ಹೋಮ ಹವಮಾನ ಹೋಮ ಸರ್ವ ಪ್ರಾಯಶ್ಚಿತ ಲೆಕ್ಕ ಐದು ಮಲ್ಲ ಹೋಮ ಇತ್ತು ಲೆಕ್ಕ ಅಂಚ ಸ್ವಲ್ಪ ಹವಮಾನ ಹೋಮ ಅಂಡ್ ಐದು 25 ನಾಗದೇವರಿಗೆ 25 ಕಲಶ ಅಂಡ್ ಪ್ರಧಾನ ಕಲಶ ಸಹಿತ 25 ಕಲಶ ಅಂಚನೆ 5 ಕಲಶ ಪ್ರಧಾನ ಹೋಮ ಅಂಡ್ ಐದು ರಕ್ತೇಶ್ವರಿಗೆ ನವಕ ಕಲಶ ಅಂಡ್ ಕಲಶಾಭಿಷೇಕ ಪಂಚಾಮೃತಾಭಿಷೇಕ ಕಲಶಾಭಿಷೇಕ ಮಾತ ಅಂಡ್ ಆಶ್ಲೇಷ ಬಲಿಯಾದ ಮಹಾಪೂಜೆ ಆದ ಪ್ರಸನ್ನ ಕಾಲದ ನಮ್ಮ ಮಾತೆಲ್ಲ ಪ್ರಾರ್ಥನೆ ಮಾಡೋದಾಯ್ತು ಅನ್ಮಂಡ 16 ವರ್ಷ ಕರಿ ವರ್ಷನೇ ಮಂತ್ರೋಣ ಇಂಚಿ ಸೇವೆ 1 ವರ್ಷ ತಡವಾದಿತ 13 ವರ್ಷ ಅಂಡ್ ಮಾಂತಿಂಚಿ ಸೇವೆ ಆ ನಾಗಬ್ರಹ್ಮೇರು ನಾಗದೇವರು ಸಂಪೂರ್ಣ ಸ್ವೀಕಾರ ಮಂತರು ಈಗಲ ಭಕ್ತಿ ಶ್ರದ್ಧೆಗೆ ಕೊರಿಂಚಿ ಸೇವೆ ಮುಲ್ಪ ಏತೊಂಜಿ ಒಂದು ಲೆಕ್ಕ ಸಹಕಾರ ಮುಳ್ಳದ ಬಂಡ ಮುಲ್ಪ ಸೇರ್ ನಂಚಿದ ದೇವನ ಸಾಮರ್ಥ್ಯ ತೂಯಿನ ಗೊತ್ತಾಗೋಣ ಮಸ್ತ್ ಶ್ರದ್ಧೆ ಮಸ್ತ್ ಮಮ್ಮೆಲ್ಲ ಪಣದಿದ್ದೇವೆ ಅಲ್ಲಿ ಮಸ್ತ್ ನಿಮ್ದು ಭಕ್ತರ್ನಾಗ್ಲ ಮಸ್ತ್ ಉಳ್ಳೇರು ಮಸ್ತ್ ಜನ ಸೇರನ್ನು ಮಾಡಿದ್ರು ಅದನ್ನ ನೀವು ನಿಜ ಅಂತ ಅಂಚನೆ ನಿಕ್ಲೆ ಮಾತಾಡಲ್ಲ ಏರ್ ಮಾತಾ ಒಂದೊಂದು ರೀತಿಯಲ್ಲಿ ಒಂದೊಂದು ಕೊಡೋದು ಅಕ್ಲಕ್ಲ ತಾಕತ್ತ ಪ್ರಕಾರ ಕೊಡ್ತೀವಿ ಕೆಲವರು ದುಡ್ಡು ಕೆಲವರು ಪಿಂಗಾರ ಕೆಲವರು ಬೊಂಡ ಬೇರೆ ಬೇರೆ ರೀತಿಯಲ್ಲಿ ಏರು ಸಹಾಯ ಮಾಡ್ತಾರ ಅಕ್ಲೇನು ಮಾತಾಡು ಅಂಚನೆ ಎನ್ನ ಅಮ್ಮೇರ ಆರಾಧನೆ ಮಾಡ್ದು ಸುಬ್ರಹ್ಮಣ್ಯ ದೇವರು ಎಂಕ್ಲ ಆರಾಧನೆ ಮಾಡ್ತಿದ್ದ ದೈವ ದೇವರನ್ನಕ್ಲೆ ಅಕ್ಲೇನು ಮಾತಾ ರಕ್ಷಣೆ ಮಾಡ್ಕೊಡು ನಿಕ್ಲೆ ಮಾತಾಡಿಲ್ಲ ತಮ್ಮ ಆರೋಗ್ಯನ ಆಯುಷ್ಯನ್ ಸುಖ ಶಾಂತಿ ನೆಮ್ಮದಿನ ನಿಖಿಲ್ ಮಂಟಿಂಚಿ ಉದ್ಯೋಗ ವ್ಯವಹಾರಗಳು ಯಶಸ್ಸನ್ನು ಕೀರ್ತಿನ ಅಂಚನೆ ಮಾತ ಪ್ರಗತಿನ ಕೃಷಿ ದಾನಗಳಲ್ಲಿ ತನ್ನ ಇಟ್ಟ ಅಭಿವೃದ್ಧಿನ ಅಂಚನೆ ದಾತಾನ ರೋಗೋಲಿ ತನ್ನ ಚರ್ಮ ಬಾಧೆ ದಾನಗಳಲ್ಲಿ ತನ್ನ ಆ ರೋಗೋಲಿನ ಮಾತ ನಿವಾರಣೆ ಮಾಡ್ತದೆ ಜೋಗುಲಿನ ಮಾತ ಇಟ್ಟ ವಿದ್ಯಾ ಬುದ್ಧಿನ ಅನುಗ್ರಹ ಮಾಡ್ತದೆ ಸರ್ವ ವಿಧೋಟ್ಲ ನಾಗದೇವರ ರಕ್ಷಣೆ ಮಾಡ್ಕೊಡು ಅಂಚನೆ ಮುಲ್ಪ ಈ ಸಮಿತಿ ತಿಂಗಳು ಪ್ರತಿ ತಿಂಗಳ ಮುಲ್ಪ ಪಂಚಮಿ ಹಾಕೊಂಡು ರಾತ್ರಿ ಪಗೆಲು ಇಡೀ ವರ್ಷ ಬೆಂದೊಂದಿಪ್ಪೇರು ಅಕ್ಲೆಲ್ಲ ಮಾತಾ ಒಂದು ನಾಗದೇವರ ರಕ್ಷಣೆ ಮಾಡ್ಕೊಡು
ಅಕ್ಲಕ್ಲೆ ಎಡ್ಡೆ ಅವಡು ಅಕ್ಲನೊಳೆ ಒಗ್ಗಟ್ಟುಗೋಡು ಉತ್ತರೋತ್ತರ ಶ್ರೇಯಸ್ಸಾವಡು ಈ ಮುಟ್ಟದ ಕಾರ್ಯಕ್ರಮ ಏಕೋಲ ರಾಜ್ಯಕ್ಕೆ ರಹಿತವಾದ ಇಂಚನೆ ಒಗ್ಗಟ್ಟಿರ್ತವರ ಸದಾಕಾಲ ನೆರವೇರೊಂದು ಬರಡು ನನ್ನ 16 ವರ್ಷ ನಿರ್ಮಲಾ ಗೌಜಿ ಬ್ರಹ್ಮಕಲಶ ಅಣ್ಣನ್ ಮಾಡ್ಕೊಂಡು ಕೀರ್ತಿ ಬರಡು ಅಂದು ಪನ್ನೊಂದು ದೇವರ ಪ್ರಾರ್ಥನೆ ಮಂದೊಂದು ಈಗಲೇ ಮಾತ ದೇವರ ಎಟ್ಟೆ ಮಾಡ್ಬಾರ್ದು ಪ್ರಾರ್ಥನೆ ಅಂತ ಪುನಃ ಮಾತೆಯ ಸೇರಿದ ನಾಗರಾಜ ದೇವರ ಪಾದಾರ ಪ್ರತಿಷ್ಠೆ ಮಂತ್ರರಂಜನ ದೇವರಿಗೆ 16 ವರ್ಷ ಕಲಿಯುವ ಪುನಃ ಆ ದೇವರಿಗೆ ಬ್ರಹ್ಮಕಲಶಾಭಿಷೇಕ ಮಾಡ್ತದೆ ಈ ಮಂಗಲ ಪ್ರಸಾದ ಸ್ವೀಕಾರ ಮಾಡ್ಕೊಳ್ತಿನ ಈ ದರ್ಶನ ಭಾಗ್ಯರು ಪಡೆಕೊಳ್ತಿನ ಶುಭ ಗಳಿಗೆರೆ ಶುಭ ದಿನ ನಿತ್ಯ ದಿವಸರು ದೇವರನ್ನ ಅನುಗ್ರಹ ಬಂದ್ಕೊಳ್ತೀವಿ ಮಾತೆಯರನ್ನ ಜನ್ಮ ಜೀವನ ಸಾರ್ಥಕ ಆದ ಲೆಕ್ಕ ವಿಶೇಷವಾದ ನಮ್ಮ ಭಂಗವತನಂಚಿನ ದುಡ್ಡು ಯಥಾಶಕ್ತಿಯಾದ ದೇವರಿಗೆ ಕಾಣಿಕೆ ರೂಪವಾದ ನಮ್ಮ ಭೂಮಿ ರಾಜ್ಯನ ಯಥಾಶಕ್ತಿಯಾದ ಫಲಕುಲಿನ ಮಾತ್ರ ದೇವರಿಗೆ ಅರ್ಪಣೆ ಮಾಡ್ಕೊಳ್ಳೋ ಮೂಲಕವಾದ ನಮ್ಮ ಇಲ್ಲಾಳಿತನಂಚಿನ ಬೇರ ಅತಿಥ್ಯ ನಮ್ಮ ಕೊಡದಲ್ಲ ಆ ದೇವರಿಗೆ ಬೇರೆ ಕೊರ್ಪಣ ಮೂಲಕವಾದ ದೇವರೇನು ತನು ಸಂಭವ ಮಾಡ್ತದೋ ನಮ್ಮ ತನುಲ ಸದಾಕಾಲ ಸಂಪಾದಿಪಣಕರೆ ಆ ನಾಗರಾಜ ದೇವರ ಅನುಗ್ರಹ ಮಂತುಕರುಡು ನಾಗೋ ಈ ಭೂಮಿ ಸಂಬಂಧಿ ದೇವತಾ ಪರ್ಪಣಂಚಿನ ಪಾದರ ನಾಗದೇವರು ಭೂಮಿ ಸಂಬಂಧ ಈ ಭೂಮಿ ನಮ್ಮ ವಾಸ ಮಾಡ್ಕೊಡುಂದಾಂಡ ಇದರ ಭೂಮಿ ಜನ ನೀರು ಬರುಡುಂದಾಂಡ ಉತ್ತಮವಾದ ಜನ ಗಾಳಿ ನಮ್ಮ ಸ್ವೀಕಾರ ಮಾಡ್ಕೊಡುಂದಾಂಡ ನಾಗರಾಜ ದೇವರ ಪರಮಾನುಗ್ರಹ ಹುಡುಗೆ ಇತರೆ ನಂಗೆ ಗೊತ್ತಾಗ್ಬಿಡು ನಮ್ಮ ಮನ್ಪುಡಂಚಿನ ಅನಾಚಾರ ದಾರ ದುಷ್ಟ ದಾಪತ್ರ ದಾರ ನಮ್ಮ ಏತ ಮಾತ ಕಷ್ಟವನ್ನು ಅನುಭವಿಸೋದಿಲ್ಲ ಈ ಪವಿತ್ರವಾದ ಭೂಮಿನೇ ದುಷ್ಟ ವಸ್ತುಗಳೇನು ಮಾತ ಪಾಠನ ಮೂಲಕವಾದ ಭೂಮಿನೇ ಕಲುಷಿತ ಮಾಡ್ತದಿಲ್ಲ ಆ ಗಾಳಿಗಳಂಜನೆ ಗೊರ್ಚಂದ ವಸ್ತುಗಳೇನು ಮಾತ ಗೊತ್ತಾಪಣೆ ಇದೆಲ್ಲ ಈ ದುಷ್ಟ ನಮ್ಮ ವಾಯು ಮಾಲಿನ್ಯದ ದಾರ ಆ ಈ ವಾಯುವೇ ಕೂಡ ಕಲುಷಿತ ಆದ್ರೆ ಪರ್ಪುಣಂಚಿನ ನೀರು ಮನುಷ್ಯಗೆ ಗಾಳಿ ಇದ್ದಂತೆ ಕೆಲವು ಕ್ಷಣ ಮಾತ್ರ ಬದುಕಿರ ಸಾಧ್ಯ ಅಂಚಿನ ನೀರು ಇದ್ದಂತೆ ಒಂಜಿ ದಿನ ಬದುಕಿರ ಸಾಧ್ಯತೆ ಅಂಚಿನ ಅಮೃತವ ಸದೃಶವಾದ ಅಂಚಿನ ನೀರಿನ ನಮ್ಮ ಕಲುಷಿತ ಮಾಡ್ತುಲ್ಲೋ ಅವಾಗ ಅದು ಮಾತ ನಮ್ಮ ಮಟ್ಟೆ ದೇವರಿಗೆ ಅಪರಾಧ ಅಪಚಾರ ಅವಾಗ ನಮ್ಮದು ತುಂಬ ನಮ್ಮ ಪರಂಪರೆ ಒರಿಯೋಡು ಅಂತ ಅದು ಮಾತ್ರ ಪವಿತ್ರವಾದಿತ್ತಂಡ ಮಾತ್ರ ಸಾಧ್ಯ ಐಕೆ ಕೂಡ ತುಂಬದಾಗ್ಲಿ ಸುದತ್ತ ಬರಿಟ್ಟು ಕಾಡಿದ ಬರಿಟ್ಟು ಮಾತ ನಾಗದೇವರ ಪ್ರತಿಷ್ಠೆ ಮಾಡ್ತೀರಿ ದಾಯಕೊಂಡ ಭಕ್ತಿ ದಾಂಡ್ಲ ಕೋಡಿದ ದಾಂಡ್ಲ ಆ ಜಾಗೆಯನ್ನು ಮುಟ್ಟಂದೆ ಪಡು ಆ ನೀರಿನ ಹಾಳು ಮಾಡ್ಪದೆ ಪಡು ಆ ಭೂಮಿನ ರಕ್ಷಣೆ ಮಾಡ್ತದೆ ಪಡು ಈ ಉದ್ದೇಶದ ಇವತ್ತು ತುಂಬದಾಗಲಿ ಆ ರಕ್ಷೆಗೋಸ್ಕರವಾದ ನಾಗದೇವರೇ ಈ ಜಾಗೆಯನ್ನು ಮಾತ ಪ್ರತಿಷ್ಠೆ ತುಂಬದಾಗಲಿ ಮಾಡ್ತದೆ ಮತ್ತೀರು ಅವಾಗ ನಮಲಂಜನೆ ಈ ಜಾಗೆ ವಿಶೇಷವಾದ ನಾಗ ಸಾನ್ನಿಧ್ಯ ಉಂಟು ಅಂತ ನಂಗೆ ಧೈರ್ಯವಂತರ ಪ್ರಕಾರ ಗುರುಗಳ ಮೂಲಕವಾದ ಆ ದೇವರ ಪ್ರತಿಷ್ಠೆ ಬಂತು ಪ್ರತಿಷ್ಠೆ ಬಂದ್ರೆ ಸರಿಯಾದ ದೇವರ ದಿನೋಡು ದಿನಕ್ಕೂ ಆಡಿಯೋಡು ಪತ್ರ ಪುಣ್ಯ ಮುಟ್ಟ ಇಂಚ ಚಂದ್ರೆ ಪ್ರವರ್ಧಮಾನ ಹೋಗ್ತಿರೋ ಅವೇ ರೀತಿಯಾದ ಈ ಸ್ಥಳತ್ತ ಕಾರ್ಮಿಕರ ದಿನೋಡು ದಿನಕ್ಕೂ ದೇವರು ಬೆಳಗಿಸಾವುತ್ತೀರಿ ಅವಾಗ ಇನಿತ ದಿವಸ ಕಾಲ ದೇವರಿಗೆ ವಿಶೇಷವಾದ ಈ ರೀತಿಯಾದ ನಮ್ಮ ಮಾತೆಲ್ಲ ಸೇರ್ಕೊಂಡು ಸೇವೆ ಮಾಡ್ಕೊಂಡು ಭಾಗ್ಯದ ಅನುಗ್ರಹ ಕೊಡ್ತೀರಿ ನಮ್ಮ ಮಾತೆಲ್ಲ ಸೇರು ದೇವರ ಪ್ರಾರ್ಥನೆ ಮಾಡ್ಕೊಂಡೆ ಈಗ ತೆರೆಯಂತ ಮಂತ್ರಂಚಿನ ಅಪರಾಧಗಳು ಭೂಮಿ ಸಂಬಂಧವಾದ ನೀರು ಸಂಬಂಧವಾದ ಗಾಳಿ ಸಂಬಂಧವಾದ ಎಂಗ್ಲಿಡ್ದ ಸರ್ವ ಅಪರಾಧವು ಕ್ಷಮೆ ಕೊರಲೆ ದಾನಧರ್ಮಕ್ಕೂ ಅಂಚಿನ ತಪ್ಪು ಮಾಡ್ಬಂದ್ರೆ ಪ್ರೇರಣೆ ಕೊರಲೆ ಈ ಭೂಮಿ ಪವಿತ್ರ ಭೂಮಿಯಾದ ವೈಪುಣಕರೆ ಈ ನೀರು ಅಮೃತ ಸದೃಶವಾದ ನಕ್ಕ ಮಾದೇರಿಗಳ ತಿಕ್ಕುಣಕರೆ ಈ ಗಾಳಿ ನಮ್ಮ ಗಾಳಿ ಇತ್ಯಂದೈತೆ ಕೃತಕವಾದ ಗಾಳಿನ ಸ್ವೀಕಾರ ಮಾಡ್ಕೊಳ್ಳೋ ಅನಿವಾರ್ಯತೆ ನಂಗೆ ಬರ್ತದೆ ಅವಾಗ ಅವು ನಮ್ಮ ಮಾತ ಮಂತ್ರಂಜನ ಪಾಪಕರ್ಮದ ನಮ್ಮ ದುಷ್ಕೃತ್ಯದ ಫಲದ ಲೆಕ್ಕ ಅವಾಗ ಅಂಚಿನ ಉವೇ ರೀತಿಯ ಪ್ರಕೃತಿಗೆ ಮಾಲಿನ್ಯ ಆವಂದರ ರೀತಿ ಎಂಗಳ ಗಂಟೆ ಎಟ್ಟೆ ರೀತಿ ನಡಕೊಡಲೆ ದುಂಬು ಎಂಗ್ಲೇರು ದುಂಬು ಈ ಪ್ರಪಂಚ ನಾಳ ದುಂಬುಗಳ ನಡಕೊಡು ಅವಾಗ ನಂಗೆ ಪುತ್ರ ಪೌತ್ರ ಸಕಲ ಸೌಭಾಗ್ಯ ಪ್ರಾಪ್ತಿಯಾದ ವಂಶ ಶತಮಾನ ಕಾಲ ಈ ಭೂಮಿಯ ಮನುಷ್ಯರು ಬಾಳ್ವೆ ಮಾಡ್ಕೊಳ್ಳಕ್ಕೆ ನಾವು ಐಕ್ಯ ಈ ಪರಮಾನುಗ್ರಹ ಪ್ರಾಪ್ತಿ ಅವರು ಇನಿತ ದಿವಸ ಮಂತ್ರಂಜನ ಸತ್ಕರ್ಮಗಳು ಸರ್ವೇರೆಗಳ ಸನ್ಮಂಗಲ ಆಪಣ ರೈತರು ಅನುಗ್ರಹ ಮತ್ತು ಕೊರ್ತು ಮಾತೆಲ್ಲ ಸದ್ಧರ್ಮಗಳು ನಡಪಣ ರೈತರಿ ಅನುಗ್ರಹ ಮತ್ತು ಕೊರತು ಅಗ್ಲಾಗ್ಲಿ ಮಾಡ್ಕೊಂಡ ವೃತ್ತಿ ಕ್ಷೇತ್ರಗಳು ಯಶಸ್ಸು ಸಂಸಾರ ಜೀವೋಡು ಸುಖಮಯ ಬದುಕು ದೇವರ ಕೊರಂಜನ ಜೋಗ್ಲೆ ವಿದ್ಯಾ ಬುದ್ಧಿ ಸಕಲ ಸಂಪತ್ತು ಉಜ್ವಲವಾಯಿತು ಭವಿಷ್ಯ ಆವಡಾಯ ಮಧ್ಯೆ ಮಂಗಲ ಕಾರ್ಯ ಮಾತ ಕಾಲಕಾಲಕ್ಕೂ ಪೊರಲು ನಡಬಡಾವನ್ನು ಬರ್ಪಣ ಮೂಲಕವಾದ ಸರ್ವೇರಲ್ಲ ಸಂಸಾರಡಾವಡು ಸಮಾಜಡಾವಡು ಒಗ್ಗಟ್ಟಿಡು ಬಾಳ್ವೆ ಮಾಡ್ಕೊಂಡ ಭಾಗ್ಯವನ್ನು ಅನುಗ್ರಹ ಮಂತ್ಕೊಳ್ತು ಸರ್ವೇ ಜನಾ ಸುಖಿನೋ ಸಜ್ಜನೇರ ಮಾತ ಸುಖಿಗಳಾದ ಬಾಳ್ಯರ ಭಗವಂತನ ಪರಮಾನುಗ್ರಹ ಪ್ರಾಪ್ತಿಯಾವಡು ಪ್ರತಿಷ್ಠೆ ಮಂತ್ರ ಜನ ಈ ಬಿಂಬಡು ಶತಮಾನ ಕಾಲ ಸ್ಥಿರವಾದ ಉರಿದು ನಮ್ಮ ದುಃಖದ ಪರಂಪರೆದಾಗಲ ಇಂಚನೆ ಬದ್ದದ ನೇರ್ದಲ ವೈಭವೇತವಾದ ಈರ್ನ ಸೇವೆ ಮಾಡ್ಕೊಂಡ ಭಾಗ್ಯರು ಏಕಲೆ ಮಾದೇರಗಳ ಅನುಗ್ರಹ ಮಂತ್ರಗಳು ಈರ್ನ ಸನ್ನಿಧಾನ ಈ ಮಂಗಲ ಪ್ರಸಾದ ಮಂಗಳಾರಾಧನೆ ದೋದು ಏಕಲೆ ಸ್ವೀಕಾರ ಮಾಡ್ಕೊಂಡ ಪ್ರಸಾದ ಏಕಲ ಬದುಕು ಸಾರ್ಥಕಾಪಣ ರೀತಿಡೆ ಏಕಲೆ ಪ್ರಾಪ್ತಿ ಮಂತ್ರಗಳು ಸರ್ವೇರಗಳ ಸನ್ಮಂಗಲಾಪನ ರೀತಿಡೆ ಈ ಅನುಗ್ರಹ ಮಂತ್ಕೊರ್ತು ಇಲ್ಲಿ ಮಾತೆಲ್ಲ ಉದ್ಧಾರ ಮಂತ್ಕೊರು ಅಂತ ಈ ಪ್ರಸನ್ನ ಕಾಲೋಡು ಮಾತೆಲ್ಲ ಸೇರ್ದೆ ನಾಗರಾಜ ದೇವರ ಪಾದಾರವಿದರು ಭಕ್ತಿ ಶ್ರದ್ಧಾ ಪೂರ್ವಕವಾದ ಪ್ರಾರ್ಥನೆ ನಮೋಸ್ವನಂತಾಯ ಸಹಸ್ರಮೂರ್ತಯೇ ಸಹಸ್ರವಾದಾಕ್ಷಿ ಶಿರೋರ್ಬಾಹವೇ
सहस्रनाम्ने पुरुषाय शाश्वते सहस्रकोटियुगधारिणे नमः। नागब्रह्मदेवर पादारविन्दಕ್ಕೆ ಗೋವಿಂದ ಹರಿ ಗೋವಿಂದ। Thank you.